ಅದರಲ್ಲಿ ಇನ್ಸ್ಟಾ ಸ್ಟೋರಿದಲ್ಲಿ ಒಂದು ಪೋಸ್ಟ್ ಹಾಕಿದ್ದೆ. ಅದೇನಪ್ಪ ಅಂದ್ರೆ ಹಿಂದಿಯಲ್ಲಿ ಮಾಡಲಾ ಇಲ್ಲಾಂದರೆ ಕನ್ನಡದಲ್ಲಿ ಮಾಡಲಾ ಮೋಟೋ ಬ್ಲಾಗ್ ಅಂತ ಕೇಳಿದ್ರೆ ಎಲ್ಲರೂ ಏನು ಹೇಳಿದ್ರು ಗೊತ್ತಾ? ಇಲ್ಲೈತೆ ನೋಡ್ರಿ ಆನ್ಸರು. ಎಲ್ಲರೂ ಕನ್ನಡ ಲೈಕ್ ಮಾಡಿದ್ದಾರೆ. ಸೊ ಕನ್ನಡಲ್ಲೇ ಮಾಡ್ತಾಯಿದ್ದೀನಿ. ಸೊ ನೋಡೋಣ ಇವಾಗ ಹೆಂಗೆ ಸಪೋರ್ಟ್ ಸಿಗುತ್ತೆ ಏನೋ ಅಂತ. ತುಂಬ ಜನ ನನಗೆ ಹಿಂದಿಯಲ್ಲಿ ಮಾಡಿರಿ ಅಂತಾರೆ, ತುಂಬ ಜನ ಕನ್ನಡದಲ್ಲಿ ಮಾಡಿರಿ ಅಂತಾರೆ. ಇವಾಗ ರಿಸಲ್ಟ್ ಸಿಗ್ಬಿಡ್ತು, ಎಲ್ಲರೂ ಕನ್ನಡ ಲೈಕ್ ಮಾಡ್ತಾರೆ. ಸೊ ಕರ್ನಾಟಕ ಅವರು ಆಬ್ವಿಯಸ್ಲಿ ಕನ್ನಡನೇ ಮಾತಾಡಬೇಕು. ನಮ್ಮ ಬ್ಲೆಸ್ ಕನ್ನಡ ಅವ್ರದ್ದು ಯೂಟ್ಯೂಬಲ್ಲಿ 100K ಸಬ್ಸ್ಕ್ರೈಬರ್ಸ್ ಆಗಿಬಿಟ್ಟು ನೋಡ್ರಿ, ಸೈಡಲ್ಲಿ ಬರ್ತಾ ಇರ್ಬೋದು. ಅವ್ರಿಗೆ ತುಂಬ ಜನ ಟ್ರೋಲ್ ಮಾಡ್ತಾರೆ, ಅವ್ರು ಹಂಗೆ ಇವ್ರು ಹಂಗೆ ಅಂದ್ಬಿಟ್ಟು. ಬ್ರೋ ನಿಮ್ಮೊಂದು ಮಾತೆಲ್ಲ ಅವ್ರು ಬಂದುಬಿಟ್ಟು ಅವರು EMI ಕೆಟ್ಕೊಂಡು ಏನೋ ಒಂದು ಕೆಟ್ಕೊಂಡು ಅವ್ರದ್ದು ಕ್ಯಾಮ್ರಾ ಇರಲಿ ಕಂಪ್ಯೂಟರ್ ಇರಲಿ ಏನೇ ಇರಲಿ ಅವರು ಓನ್ ಕಾಸಲ್ಲಿ ಈಸ್ಕೊತಾ ಇರೋದು. ಅವ್ರು ನಿಮ್ಮ ಅಪ್ಪನ ದುಡ್ಡಲ್ಲಿ ಅಲ್ಲಿ ಏನು ಈಸ್ಕೊತಾ ಇಲ್ಲ. ಸೊ ಅದಕ್ಕೆ ನೀವು ಚಿಕ್ಕ ಮುಚ್ಕೊಂಡು ಎಷ್ಟೈತೆ ಕೆಲಸ ಅಷ್ಟು ನೋಡ್ಕೊಳ್ರಿ. ನಾನು ತುಂಬ ದಿವಸದಿಂದ ನಾನು ಫಾಲೋ ಮಾಡಿದ್ದೀನಿ ಅವ್ರಿಗೆ. ಸೊ ಒಳ್ಳೆ ಕಾಂಟೆಂಟ್ ಕೊಡ್ತಾರೆ ಅವರು. ಅವ್ರಿಗೆ ಹಂಗೆ ಸಪೋರ್ಟ್ ಮಾಡಿರಿ ಗೈಸ್. 600-800 ಸಬ್ಸ್ಕ್ರೈಬರ್ಸ್ ಗೇನ್ ಆಗ್ತಾಯಿದ್ರು, ಇವಾಗ ಕಮ್ಮಿ ಆಗ್ತಾಯಿದೆ ಅಂತ ಅವರು ರೀಲ್ ಮಾಡಿ ಹಾಕಿದ್ರು ನೋಡ್ರಿ ಗೈಸ್. ಅವ್ರದ್ದು ಇವ್ರದ್ದು ಮಾತು ಕೇಳಿ ನೀವು ಅನ್ಫಾಲೋ ಮಾಡಬೇಡ್ರಿ. ಒಂದೇ ಗೀತ ಫಾಲೋ ಮಾಡಿಬಿಟ್ಮೇಲೆ ನೀವು ಅನ್ಫಾಲೋ ಮಾಡಬಾರ್ದು. ಯಾರಿಗೂ ಅಷ್ಟೇ, ನನಗೂ ಅಷ್ಟೇ, ಅವ್ರಿಗೂ ಅಷ್ಟೇ. ಕಂಗ್ರ್ಯಾಟ್ಸ್ ಬ್ರೋ, ನಿಮಗೆ 100K ಇನ್ ಯೂಟ್ಯೂಬ್. ಸೊ ಹಂಗೆ ಬೆಳೀರಿ ಬ್ರೋ. ನಿಮಗೆ ನಿಮ್ಮ ಹಿಂದ್ಗಡೆ ನಾವಿದ್ದೀವಿ. ನೀವೇನು ಕಾಂಟೆಂಟ್ ಕೊಡ್ತಾಯಿದ್ದೀರಾ ಅದೇ ಕೊಡ್ರಿ. ನೀವು ಇವ್ರ ಬಗ್ಗೆ ನೀವು ತಲೆ ಕಟ್ಸ್ಕೊಂಡ್ಬೇಡ್ರಿ, ಯಾಕಂದರೆ ಅವ್ರಿಗೆ ನಾವು ಇದ್ದೀವಿ. ಕೋಲಾರ ಟಾಪ್ ಮೋಟೋ ಬ್ಲಾಗರು ಡ್ರೀಮ್ ಅದು. ಆಲ್ರೆಡಿ ಸರ್ಚ್ ಮಾಡಿದ್ರೆ ಬರ್ತೈತೆ, ಕೋಲಾರ ಮೋಟೋ ಬ್ಲಾಗರ್ ಅಂದರೆ ಬರ್ತೈತೆ ನನ್ನ ID, ನನ್ನ ವೀಡಿಯೋಸ್. ಸೊ 5,000ಗೆ ಬರೀ ನನಗೂ 265 ಸಬ್ಸ್ಕ್ರೈಬರ್ಸ್ ಬೇಕು ಗೈಸ್. ಸೊ ಅದಕ್ಕೆ ನೀವು ಸಪೋರ್ಟ್ ಮಾಡಿರಿ. ಇನ್ಸ್ಟಾಗ್ರಾಮಲ್ಲಿ ನೋಡಿದರೆ ನೀವು ಹೋಗ್ಬಿಟ್ಟು ನನಗೆ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿರಿ ಗೈಸ್. ಯಾಕಂದರೆ ಹೇಗೆ ವೆಲ್ಕಮ್ ಟು ಅನದರ್ ಬ್ಲಾಗ್. ದಿಸ್ ಇಸ್ ಲುಕ್ಮಾನ್ ಶರೀಫ್. ಹೇಗಿದ್ದೀರಾ ಎಲ್ಲರೂ? ಐ ಹೋಪ್ ಎಲ್ಲರೂ ಚೆನ್ನಾಗಿರ್ಬೋದು. ಸೊ ನಡೀರಿ ಗೈಸ್, ಬ್ಲಾಗ್ ಮಾಡೋಕೆ ಹೋಗ್ತಾಯಿದ್ದೀನಿ. ನೋಡಿರಿ ಹೆಂಗೈತೆ ಬಿಸಿಲು. ನಮ್ಮ ಮನೆಯಲ್ಲಿ ಒಂದು ಪಾಯಿಂಟ್ ಐತೆ, ಈಗೇನಪ್ಪ ಹೆಂಗೆಲ್ಲ ಆಡ್ತೈತೆ. ಸೊ ಇದಕ್ಕೆ ಕೋಲ್ಡ್ ಸ್ಟಾರ್ಡು ಆವಾಗಲೇ ಎತ್ತಿದ್ದೆ ನಾನು. ನ್ಯೂ ಟ್ರಿಕ್ ಹೆಂಗೈತೆ. ಲೆಟ್ಸ್ ಗೋ ಗೈಸ್. ನಮ್ಮ ಮನೆಯಿಂದ ಓಡ್ತಾ ಇದ್ದೀನಿ ಇವಾಗ. ಆಲ್ರೆಡಿ ಗೈಸ್ ಫೈನಲಿ ಇವಾಗ ಹೋಗ್ತಾ ಇದ್ದೀನಿ. ಎಲ್ಲಪ್ಪ ಅಂದ್ರೆ ರೈಡ್ ಮಾಡೋಕ್ಕೆ. ಆಲ್ರೆಡಿ ಗೈಸ್ ಫೈನಲಿ ನಿಮಗೆ ಕೇಳಿ ಸಾಕೋಗಿತ್ತು. ಅದಕ್ಕೆ ಇವಾಗ ಇನ್ಸ್ಟಾ ಸ್ಟೋರಿದಲ್ಲಿ ಒಂದು ಪೋಸ್ಟ್ ಹಾಕಿದ್ದೆ. ಅದೇನಪ್ಪ ಅಂದ್ರೆ ಹಿಂದಿಯಲ್ಲಿ ಮಾಡಲಾ ಇಲ್ಲಾಂದರೆ ಕನ್ನಡದಲ್ಲಿ ಮಾಡಲಾ ಮೋಟೋ ಬ್ಲಾಗ್ ಅಂತ ಕೇಳಿದ್ರೆ ಎಲ್ಲರೂ ಏನು ಹೇಳಿದ್ರು ಗೊತ್ತಾ? ಇಲ್ಲೈತೆ ನೋಡ್ರಿ ಆನ್ಸರು. ನೋಡ್ರಿ ಎಲ್ಲರೂ ಕನ್ನಡ ಲೈಕ್ ಮಾಡಿದ್ದಾರೆ. ಸೊ ಕನ್ನಡಲ್ಲೇ ಮಾಡ್ತಾಯಿದ್ದೀನಿ. ಸೊ ನೋಡೋಣ ಇವಾಗ ಹೆಂಗೆ ಸಪೋರ್ಟ್ ಸಿಗುತ್ತೆ ಏನೋ ಅಂತ. ತುಂಬ ಜನ ನನಗೆ ಹಿಂದಿಯಲ್ಲಿ ಮಾಡಿರಿ ಅಂತಾರೆ, ತುಂಬ ಜನ ಕನ್ನಡದಲ್ಲಿ ಮಾಡಿರಿ ಅಂತಾರೆ. ಇವಾಗ ರಿಸಲ್ಟ್ ಸಿಗ್ಬಿಡ್ತು, ಎಲ್ಲರೂ ಕನ್ನಡ ಲೈಕ್ ಮಾಡ್ತಾರೆ. ಸೊ ಕರ್ನಾಟಕ ಅವರು ಆಬ್ವಿಯಸ್ಲಿ ಕನ್ನಡನೇ ಮಾತಾಡಬೇಕು. ನಮ್ಮ ಬ್ಲೆಸ್ ಕನ್ನಡ ಅವ್ರದ್ದು ಯೂಟ್ಯೂಬಲ್ಲಿ 100K ಸಬ್ಸ್ಕ್ರೈಬರ್ಸ್ ಆಗಿಬಿಟ್ಟು ನೋಡ್ರಿ, ಸೈಡಲ್ಲಿ ಬರ್ತಾ ಇರ್ಬೋದು. ಅವ್ರಿಗೆ ತುಂಬ ಜನ ಟ್ರೋಲ್ ಮಾಡ್ತಾರೆ, ಅವ್ರು ಹಂಗೆ ಇವ್ರು ಹಂಗೆ ಅಂದ್ಬಿಟ್ಟು. ಬ್ರೋ ನಿಮ್ಮೊಂದು ಮಾತೆಲ್ಲ ಅವ್ರು ಬಂದುಬಿಟ್ಟು EMI ಕೆಟ್ಕೊಂಡು ಏನೋ ಒಂದು ಕೆಟ್ಕೊಂಡು ಅವ್ರದ್ದು ಕ್ಯಾಮ್ರಾ ಇರಲಿ ಕಂಪ್ಯೂಟರ್ ಇರಲಿ ಏನೇ ಇರಲಿ ಅವರು ಓನ್ ಕಾಸಲ್ಲಿ ಈಸ್ಕೊತಾ ಇರೋದು. ಅವ್ರು ನಿಮ್ಮ ಅಪ್ಪನ ದುಡ್ಡಲ್ಲಿ ಅಲ್ಲಿ ಏನು ಈಸ್ಕೊತಾ ಇಲ್ಲ. ಸೊ ಅದಕ್ಕೆ ನೀವು ಚಿಕ್ಕ ಮುಚ್ಕೊಂಡು ಎಷ್ಟೈತೆ ಕೆಲಸ ಅಷ್ಟು ನೋಡ್ಕೊಳ್ರಿ. ಅಲ್ಲಿ ನಾನು ತುಂಬ ದಿವಸದಿಂದ ನಾನು ಫಾಲೋ ಮಾಡಿದ್ದೀನಿ ಅವ್ರಿಗೆ. ಸೊ ಒಳ್ಳೆ ಕಾಂಟೆಂಟ್ ಕೊಡ್ತಾರೆ ಅವರು. ಅವ್ರಿಗೆ ಹಂಗೆ ಸಪೋರ್ಟ್ ಮಾಡಿರಿ ಗೈಸ್. ನಾನು ರೀಸೆಂಟ್ಲಿ ಒಂದು ವೀಡಿಯೋ ನೋಡಿದ್ದೆ, ಅವ್ರದ್ದು 600-800 ಸಬ್ಸ್ಕ್ರೈಬರ್ಸ್ ಗೇನ್ ಆಗ್ತಾಯಿದ್ರು, ಇವಾಗ ಕಮ್ಮಿ ಆಗ್ತಾಯಿದೆ ಅಂತ ಅವರು ರೀಲ್ ಮಾಡಿ ಹಾಕಿದ್ರು ನೋಡ್ರಿ ಗೈಸ್. ಅವ್ರದ್ದು ಇವ್ರದ್ದು ಮಾತು ಕೇಳಿ ನೀವು ಅನ್ಫಾಲೋ ಮಾಡಬೇಡ್ರಿ. ಒಂದೇ ಗೀತ ಫಾಲೋ ಮಾಡಿಬಿಟ್ಮೇಲೆ ನೀವು ಅನ್ಫಾಲೋ ಮಾಡಬಾರ್ದು. ಯಾರಿಗೂ ಅಷ್ಟೇ, ನನಗೂ ಅಷ್ಟೇ, ಅವ್ರಿಗೂ ಅಷ್ಟೇ, ಬೇರೆಯವ್ರಿಗೂ ಅಷ್ಟೇ. ಒಂದು ಗೀತ ಡಿಸೈಡ್ ಮಾಡ್ಕೊಳ್ರಿ. ಅವ್ನು ಯಾರೋ ಚುಕ್ಕೆ ನನ್ನ ಮಗ ಬಂದು ಇವನು ಹಂಗೆ ಅಂದರೆ ನೀವು ನಿಮ್ಮ ಮೂಡ್ ಅಪ್ಸೆಟ್ ಮಾಡ್ಕೊಂಡ್ಬಿಡ್ರಿ ಗೈಸ್. ಅಷ್ಟೇ ನಾನು ಹೇಳೋದು. ನೋಡಿರಿ ಅವ್ರಿಗೆ ಹೇಳಿದ್ದು ಒಂದೇ ಒಂದು ಮಾತಿಗೆ ನೀವು 100K ಸಬ್ಸ್ಕ್ರೈಬರ್ಸ್ ಮಾಡಿಬಿಟ್ಟು 2 ದಿವಸದಲ್ಲಿ ಹಂಗೆ ಮಾಡಿರಿ ಗೈಸ್. ಸಪೋರ್ಟ್ ಅವ್ರಿಗೆ. ಕಂಗ್ರ್ಯಾಟ್ಸ್ ಬ್ರೋ, ನಿಮಗೆ 100K ಇನ್ ಯೂಟ್ಯೂಬ್. ಸೊ ಹಂಗೆ ಬೆಳೀರಿ ಬ್ರೋ. ನಿಮಗೆ ನಿಮ್ಮ ಹಿಂದ್ಗಡೆ ನಾವಿದ್ದೀವಿ. ಒಂದು ಮಾತು ಕೇಳೋಕ್ಕೆ ಇಷ್ಟಪಡ್ತೀನಿ ನಾವು. ನೀವೇನು ಕಾಂಟೆಂಟ್ ಕೊಡ್ತಾಯಿದ್ದೀರಾ ಅದೇ ಕೊಡ್ರಿ. ನೀವು ಇವ್ರ ಬಗ್ಗೆ ನೀವು ತಲೆ ಕಟ್ಸ್ಕೊಂಡ್ಬೇಡ್ರಿ, ಯಾಕಂದರೆ ಅವ್ರಿಗೆ ನಾವು ಇದ್ದೀವಿ.
ಸೊ ಇವಾಗ ನೀವೇನು ಮಾಡ್ತಾ ಇದ್ದೀರಾ, ನಿಮ್ಮ ಗೇಮಿಂಗ್ ಸೆಟಪ್ ಇರಲಿ, ನಿಮ್ಮ ಯೂಟ್ಯೂಬ್ ಬ್ಲಾಗಿಂಗ್ ಇರಲಿ, ಏನಾನ ಇರಲಿ, ಅದ್ರ ಮೇಲೆ ಫೋಕಸ್ ಮಾಡಿರಿ. ನಾವಿದ್ದೀವಿ ಇವ್ರಿಗೆಲ್ಲರಿಗೂ ಆನ್ಸರ್ ಕೊಡೋಕ್ಕೆ. ಬಿ ಹ್ಯಾಪಿ ಗೈಸ್ ಆ್ಯಂಡ್ ಸಪೋರ್ಟ್ ಮಾಡಿರಿ. ಆ ಬ್ರೋಗೋ ನನಗೂ ಅಷ್ಟೇ, ಅವ್ರಿಗೂ ಅಷ್ಟೇ ಸಪೋರ್ಟ್ ಮಾಡಿರಿ. ಯಾಕಂದರೆ ಅವ್ರ ಹತ್ರಗೂ ಎನ್ ಎಸ್ ಇರೋದು, ನನ್ನ ಹತ್ರ ಕೂಡ ಎನ್ ಎಸ್ ಐತೆ. ನಾನು ಎನ್ ಎಸ್ ಮೋಟೋ ಬ್ಲಾಗರು. ಅವ್ರು ಗೇಮಿಂಗ್ ಕೂಡ ಆಡ್ತಾರಂತಾರೆ. ಗೇಮಿಂಗ್ ಕೂಡ ಆಡಿದ್ರೆ ಅವ್ರು ಕೂಡ ಸಪೋರ್ಟ್ ಮಾಡಿರಿ. ಆ್ಯಂಡ್ ಬ್ರೋ, ಇನ್ನೊಂದು ಮಾತು, ನಿಮಗೆ ತುಂಬ ಜನ ಬಂದುಬಿಟ್ಟು ಮೋಟೋ ಬ್ಲಾಗ್ ಮಾಡ್ತಾಯಿದ್ದೀರಾ, ಅದಕ್ಕೆ ನಿಮಗೆ ಸಪೋರ್ಟ್ ಮಾಡ್ತಾ ಇರೋದು. ಸೊ ನೀವು ಗೇಮಿಂಗ್ಗೆ ಬೇಕಾಗಿದ್ದರೆ ನೀವು ಅಲ್ಲ ಬೇರೆ ಚಾನೆಲ್ ಮಾಡ್ಕೊಳ್ರಿ, ನಮ್ಗೆ ಏನು ಇದಿಲ್ಲ. ಸೊ ಈ ಇನ್ಸ್ಟಾದಲ್ಲಿ ಇರಲಿ, ಯೂಟ್ಯೂಬಲ್ಲಿ ಇರಲಿ, ನೀವು ಬಂದುಬಿಟ್ಟು ಯೂಟ್ಯೂಬು ಮೋಟೋ ಬ್ಲಾಗೇ ಆಗಬೇಕು ಗುರು. ನೀವು ಏನನ್ನ ಅಂದ್ಕೊಡ್ರಿ, ನಾನು ಅಷ್ಟೇ ಮೋಟೋ ಬ್ಲಾಗ್ ಲೈಕ್ ಮಾಡಿ ನಾನು ಫಾಲೋ ಮಾಡಿದ್ದು. ಸೊ ಈ ಐ ಡಿದಲ್ಲಿ ಆ್ಯಂಡ್ ಚಾನೆಲ್ದಲ್ಲಿ ಮೋಟೋ ಬ್ಲಾಗ್ ವೀಡಿಯೋಸೇ ಬರಬೇಕು. ಬೇರೆ ಐ ಡಿ ನೀವು ಚೇಂಜ್ ಮಾಡಿಕೊಡ್ರಿ ಬೇಕಾದರೆ, ಅದರಲ್ಲಿ ಕೂಡ ತುಂಬ ಸಪೋರ್ಟ್ ಮಾಡ್ತಾರೆ ನಮ್ಮ ಜನ, ಕರ್ನಾಟಕ ಜನ ತುಂಬ ಸಪೋರ್ಟ್ ಮಾಡ್ತಾರೆ. ಮಾಡಿಲ್ಲ ಅಂದ್ಕೊಳ್ರಿ, ನೀವು ಪೆಟ್ರೋಲ್ ಬೇಕಂತ ಅವ್ರಿಗೆ ಸಪೋರ್ಟ್ ಮಾಡ್ತೀರಾ ನೀವು, ಇಂಥವ್ರಿಗೆ ಮಾಡಲ್ಲ. ನಾವು ಪಕ್ಕ ಕನ್ನಡಿಗ, ನಾವು ನಮ್ಮಂತ ಅವ್ರಿಗೆ ಸಪೋರ್ಟ್ ಮಾಡಲ್ವಾ ನೀವು? ಯಾಕೆ ಮಾಡಲ್ಲ? ಅವ್ರಿಗೆ ಮಾಡಿದ್ದಾರೆ ಅಂದರೆ ನಮ್ಗೆ ಮಾಡಲ್ವಾ? ಆ್ಯಂಡ್ ನನಗೆ ತುಂಬ ಹೆಲ್ಪ್ ಬೇಕಾಗಿರೋದು ನಮ್ಮ ಕೋಲಾರ ಡಿಸ್ಟಿಕ್ ಎಷ್ಟು ಜನ ಇದ್ದಾರೋ, ಯಾವ ಊರು ಇದ್ದಾರೋ ಅಲ್ಲಿಂದ ನನಗೆ ಸಪೋರ್ಟ್ ಬೇಕಾಗಿರೋದು. ನನಗೆ ಸಪೋರ್ಟ್ ಇಷ್ಟೇ ಬೇಕಾಗಿರೋದು. ಕರ್ನಾಟಕ ಆಲ್ ಬೇಡ ನನಗೆ. ಕೋಲಾರ ಟಾಪ್ ಮೋಟೋ ಬ್ಲಾಗರು ನನ್ನ ಡ್ರೀಮ್ ಅದು. ಸೊ ನೋಡೋಣ, ಆಲ್ರೆಡಿ ಸರ್ಚ್ ಮಾಡಿದ್ರೆ ಬರ್ತೈತೆ ಕೋಲಾರ ಮೋಟೋ ಬ್ಲಾಗರ್ ಅಂದರೆ ಬರ್ತೈತೆ. ನನ್ನ ಐ ಡಿ, ನನ್ನ ವೀಡಿಯೋಸ್ ಎಲ್ಲ ಬರ್ತೈತೆ. ಸೊ ಹೋಗಿ ಚೆಕ್ ಮಾಡಿರಿ ಗೈಸ್. ಚೆಕ್ ಮಾಡಿಬಿಟ್ಟು ನೀವು ನೋಡಿರಿ, ಬರ್ತೈತೋ ಇಲ್ಲ ಕಮೆಂಟ್ ಮಾಡಿ ಹೇಳ್ರಿ. ಯಾರ್ಯಾರು ಸಪೋರ್ಟ್ ಮಾಡ್ತಾಯಿದ್ದೀರಾ ಹಂಗೆ ಮಾಡಿರಿ. ಆ್ಯಂಡ್ ಲೆಟ್ಸ್ ಗೋ ಗೈಸ್, ಒಂದು ರೈಡ್ ಹೊಡ್ಬಿಟ್ಟು ಬರೋಣ. ತುಂಬ ದಿವಸ ಆದಮೇಲೆ ನನ್ನ ಚಾನಲ್ ಗ್ರೋ ಆಗ್ತೈತೆ. ಸೊ ಹಂಗೆ ಮಾಡ್ತಾಯಿರ್ರಿ ಗೈಸ್. ನಾನು ಹಿಂದಿಯಲ್ಲಿ ವೀಡಿಯೋಸ್ ಮಾಡಿದ್ದೀನಿ, ಅದೆಲ್ಲ ನಾನು ಡಿಲೀಟ್ ಮಾಡಲ್ಲ ಬೇಡ ಅಂತ ನೀವು ಕಮೆಂಟ್ ಮಾಡಿ ಹೇಳ್ರಿ. ಯಾಕಂದರೆ ಇವಾಗ ನಾನು ಡಿಲೀಟ್ ಮಾಡಿಬಿಟ್ರೆ ಏನಾಗಿರೋದು ವ್ಯೂಸ್, ಏನಾಗಿರೋದು ಸಬ್ಸ್ಕ್ರೈಬರ್ಸು, ಅದೆಲ್ಲ ನಾನು ಡೌನ್ ಆಗಿಬಿಡತ್ತೆ. ಸೊ ಅದಕ್ಕೆ ನಾನು ಡಿಲೀಟ್ ಮಾಡಲ್ಲ. ಆ್ಯಂಡ್ ಚಾನಲ್ ಬೇರೆ ಡಿಮೊನೆಟೈಸ್ ಆಗಿಬಿಡತ್ತೆ, ಅದಕ್ಕೆ ನಾನು ಅದೆಲ್ಲ ಮಾಡಲ್ಲ. ಸೊ 5,000ಗೆ ಬರೀ ನನಗೂ 265 ಸಬ್ಸ್ಕ್ರೈಬರ್ಸ್ ಬೇಕು ಗೈಸ್. ಸೊ ಅದಕ್ಕೆ ನೀವು ಸಪೋರ್ಟ್ ಮಾಡಿರಿ. ಕೋಲಾರ ಡಿಸ್ಟಿಕಲ್ಲಿ ಎಷ್ಟು ಜನ ಇದ್ದಾರೆ ಅವ್ರೆಲ್ಲರೂ ಸಪೋರ್ಟ್ ಮಾಡಿರಿ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ನೋಡಿದರೆ ನೀವು ಹೋಗ್ಬಿಟ್ಟು ನನಗೆ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿರಿ ಗೈಸ್. ಯಾಕಂದರೆ ಅದರಲ್ಲಿ ನನಗೆ ಕಾಸು ಬರುತ್ತೆ. ಕಾಸು ಬಂದರೆ ನಾನು ಫುಟ್ಪಾತ್ ಮೇಲೆ ಎಷ್ಟು ಜನ ಇದ್ದಾರೋ ಅವ್ರಿಗೆಲ್ಲ ನಾನು ಹೆಲ್ಪ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅದರಲ್ಲಿ ಏನಾನ ಫಸ್ಟು ಅಮೌಂಟ್ ಏನಾನ ಬಂದುಬಿಟ್ರೆ, ಸೊ ನಾನು ಫಸ್ಟು ಎಷ್ಟನ ಬರಲಿ ಅದು ಬಂದುಬಿಟ್ಟು ನಾನು ಫುಟ್ಪಾತಲ್ಲಿ ಎಷ್ಟು ಜನ ಇರ್ತಾರೋ ಅವ್ರಿಗೆಲ್ಲ ನಾನು ಅದು ದಾನ ಮಾಡಿಬಿಡ್ತೀನಿ. ಇಲ್ಲಾಂದರೆ ಫುಡ್ ಏನಾನ ಡೊನೇಟ್ ಮಾಡ್ತೀನಿ ಗೈಸ್. ಸೊ ನನಗೆ ಅದರಲ್ಲಿ ಹೆಲ್ಪ್ ಮಾಡಿರಿ. ಹಾಯ್ ಆ್ಯಂಡ್ ಗೈಸ್ ನೋಡ್ರಿ, ಚಿಕ್ಕ ಮಕ್ಕಳು ಎಷ್ಟು ಖುಷಿ ಆಗುತ್ತೆ ಗೈಸ್. ವಾವ್. ಆ್ಯಂಡ್ ಗೈಸ್ ಖುಷಿಗೆ ಆಗ್ತಾಯಿಲ್ಲ ಇರಲಿ. ಆ್ಯಂಡ್ ಗೈಸ್, ನನಗೆ ಕೋಲಾರಲ್ಲಿ ಎಷ್ಟು ಜನ ಇದ್ದಾರೋ ನಿಮ್ಮ ಫ್ರೆಂಡ್ಸ್ ಸರ್ಕಲು ಯಾರ್ಯಾರು ಇದ್ದಾರೋ ಅವ್ರಿಗೆಲ್ಲರೂ ಶೇರ್ ಮಾಡಿರಿ. ನನ್ನ ಕೋಲಾರ ಡಿಸ್ಟಿಕ್ ಟಾಪ್ ಮೋಟೋ ಬ್ಲಾಗರ್ ಆಗಬೇಕು ಗುರು, ನಾನು ಅಷ್ಟೇ ಇರೋದು, ಇನ್ನು ಬೇರೆ ಏನಿಲ್ಲ. ಸೊ ನಡೀರಿ ಗೈಸ್, ತುಂಬ ಮಾತಾಡ್ಬಿಟ್ಟೆ ನಾನು. ಆ್ಯಂಡ್ ರೈಟ್ ಹೊಡ್ಬಿಟ್ಟು ಬರೋಣ. ಓಕೆ, ನಾನು ಕೇಜಾಗಿ ಹೋಗ್ಬಿಟ್ಟು ಬರ್ತೀನಿ ಅಂದ್ಕೊಂಡು ಬೆಮಲ್ ನಗರ್ಗೆ ಬರ್ತಾಯಿದ್ದೀನಿ ಗೈಸ್. ಸೊ ನಡೀರಿ ಹೋಗ್ಬಿಟ್ಟು ಬರೋದು. ಇರೋ ನಾವು ನಾನು ಹೊರಗೆ ಇಲ್ಲಿ ತುಂಬ ಆಕ್ಸಿಡೆಂಟ್ ಆಗುತ್ತೆ. ಸೊ ಇಲ್ಲಿ ನೋಡ್ಕೊಂಡು ಬಿಡ್ರಿ ಗೈಸ್. ವಾಟ್ ದ ಫಕ್ ಬ್ರೋ, ನೀವು ಅಡ್ಡ. ವಾವ್, ಏನಾಗಿದೆ ಗುರು ಇಲ್ಲಿ? ಏನೂ ಆಗಿಲ್ವೇ? ಲೆಟ್ಸ್ ಗೋ. ಬಂದ್ಬಿಡ್ರಿ ಅಕ್ಕ, ಬನ್ರಿ ಅಕ್ಕ. ಅಯ್ಯೋ ಎಲ್ಲೆಲ್ಲಿ ಹೋಗ್ತಾ ಇರೋದು? ಲಾಂಗ್ ಕಟಿಂಗ್ ಮಾಡ್ತಾ ಇರೋದು ಅಕ್ಕ ಅವರು.
ಗೈಸ್ ಇಲ್ಲಿ ರೋಡ್ಸ್ ಆಗ್ತಾ ಇದ್ದಾರೆ. ಸೊ ಅದಕ್ಕೆ ಇಲ್ಲಿ ಎಲ್ಲ ಬ್ಯಾಂಡ್ ಮಾಡಿರೋದು. ಸೊ ನಾನೇ ಫೋನ್ ಮಾಡಿ ರೂಪಾ ಮೇಡಮ್ಗೆ ಹೇಳಿದೆ ಎಲ್ಲ ಬಂದ್ ಮಾಡಿ ಸೂಪರಾಗಿ ಮಾಡ್ರಿ, ಯಾಕಂದ್ರೆ ನಾನು ಬರ್ತಾ ಇದ್ದೀನಿ ಅಂದ್ಬಿಟ್ಟು. ವಾವ್ ನೋಡ್ರಿ ಗಾಯ್ ಎಷ್ಟು ಚೆನ್ನಾಗೇ ಮಾಡಿದ್ದಾರೆ ಇಲ್ಲಿ ನಮ್ಮ MLA ಮೇಡಮ್ ಅವರು. ಎಲ್ಲ ಫಾರೆಸ್ಟ್ ಇದ್ದಿದ್ದು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಸೊ ಅದೇ ಖುಷಿಯಲ್ಲಿ ಲೈಕ್ ಕಮೆಂಟ್ ಮಾಡಿರಿ ಗೈಸ್. ಟೈಟಾನಿಕ್ ಗೈಸ್ ಎಲ್ಲ ಫಾತೆಹ ಆಗಿಬಿಟ್ಟಿದೆ. ಇದ್ದ ಯಾಕಣ ಏನು ಭಯ ಪಡೋದು ಗುರು, ಇದೆಲ್ಲ ಸೈಡಲ್ಲಿ ಇಗಬೇಕು. ಭಯ ಪಡೋದು ಇಲ್ಲಿ ಜನ ಏನು ಹೇಳ್ತಾರೆ ಅದು ಇದು ಎಲ್ಲ ಸೈಡಲ್ಲಿ ಇಗ್ಬಿಟ್ಟು ಮೋಟೋ ವ್ಲಾಗ್ ಮಾಡೋಕ್ಕೆ ಬರಬೇಕು. ಏನು ಹೇಳ್ತೀರಾ ಗೈಸ್? ಏನಪ್ಪ ಇದು, ಯಾವುದಪ್ಪ ಫಂಕ್ಷನ್ ಇದು? ಕ್ಲೋಸ್ ಮಾಡಿದ್ದೀವಿ. ಓ ಇಲ್ಲಿ ಲಂಗರ್ ಬೇರೆ ಐತಾ, ನಡೀರಿ ಊಟ ಮಾಡ್ಕೊಂಡು ಬೇಡ, ಊಟ ಇವಾಗ ಮಾಡ್ಕೊಂಡು ಬಂದೆ ನಾನು. ಓಕೆ ಆಲ್ರೈಟ್ ಗೈಸ್, ಇವತ್ತು ಬ್ಲಾಗ್ ಇಲ್ಲೇ ಏನು ಮಾಡೋಣ, ಸಿಗೋಣ ಮತ್ತೊಂದು ಬ್ಲಾಗಲ್ಲಿ. ಸೊ ಲೈಕ್ ಕಮೆಂಟ್ ಶೇರ್ ಮಾಡ್ದಿರ ಹೋಗ್ಬಾರ್ದು ಗೈಸ್. ನಿಮ್ಮ ಚಿಕ್ಕ ಬ್ರದರು ದೊಡ್ಡ ಬ್ರದರ್ ಏನೋ ಒಂದು ಮಾಡಿಕೊಂಡು ನೀವು ಲೈಕ್ ಕಮೆಂಟ್ ಮಾಡಿರಿ. ಫುಲ್ ಸಪೋರ್ಟ್ ಮಾಡ್ಬೇಕು ಗೈಸ್. ಇವತ್ತಿಂದ ಕನ್ನಡಲ್ಲಿ ಮೋಟೋ ಬ್ಲಾಗ್ ಬಿಡುತ್ತೆ. ಸೊ ನೀವೆಲ್ಲ ಹಂಗೆ ನಾನು ಮಾಡ್ತೀನಿ. ಸೊ ನೀವು ಕೂಡ ಹಂಗೆ ಸಪೋರ್ಟ್ ಮಾಡಬೇಕು ಗೈಸ್. ಇವತ್ತು ಬ್ಲಾಗ್ ಇಲ್ಲೇ ಏನು ಮಾಡೋಣ. ಬಾಯ್ ಬಾಯ್, ಟೇಕ್ ಕೇರ್, ಲವ್ ಯು ಆಲ್ ಮೈ ವ್ಯೂವರ್ಸ್. ಓಕೆ ಬಾಯ್.